ಇದು ಹೊಸ ಕೌಚಿನ? ಕೌಚಿ ಮೀನ್ಸ್ ಅದೇ ಕೆಳಗಡೆ ಕೌಚಿ ಕೌಜಿ ಕೌಜಿ ನಮ್ಮ ಭಾಷೆಯಲ್ಲಿ ದಟ್ಟ ಅಂತ. ದಟ್ಟ ಅವನಿ ಕೌಜಿ ಮೇಲೆ ಕುತ್ಕೋಬೇಡ, ಬಾಯಿ ಕಡೆ. ದಟ್ಟ ಅಂದ್ರೆ ಇದು ಅಟ್ಟ, ಅದು ದಟ್ಟ ಅಲ್ಲ. ದಟ್ ಈಸ್ ಅಟ್ಟ. ಅಟ್ಟ ಅಲ್ಲ, ಅದು ದಟ್ಟ. ಹಾಯ್, ಎಲ್ರಿಗೂ ನಮಸ್ಕಾರ. ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಇಲ್ಲಿ ಎಲ್ಲನೂ ಎತ್ತುತ್ತಾ ಇದ್ದಾರೆ. ಏನದು ಕೌಜಿಗಳನ್ನೆಲ್ಲ ಎತ್ತುತ್ತಾ ಇದ್ದಾರೆ. ಎನಿವೇಸ್, ಅವಳು ನನ್ನ ಸಿಸ್ಟರ್. ನನ್ನ ಹಳೆ ವೀಡಿಯೋಸ್ ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ಇದೆಲ್ಲ ನಾನು ಪಾಪು ಇಲ್ಲಿ ಮಲ್ಕೊತಾ ಇರೋದು. ಸೊ ಈಗ ಒಂದು ಸ್ವಲ್ಪ ಚೇಂಜಸ್ಸು. ಸೊ ನೋಡಿ ಏನು ಚೇಂಜಸ್ ಅಂತ ನಿಮಗೆ ಗೊತ್ತಾಗುತ್ತೆ. ಸೊ ಅದನ್ನೆಲ್ಲ ಎತ್ತುತ್ತಾ ಇದ್ದಾರೆ ಇಬ್ಬರೂ ಸೇರಿಕೊಂಡು. ಅವನಿ ಟ್ವೀಟಿಗೆ ಜೋಜೋ ಮಾಡು. ಅವನಿ ಜೋಜೋ ಮಾಡು ಟ್ವೀಟಿಗೆ. ಗುಡ್ ಜಾಬ್. ಆಲ್ ರೈಟ್, ನೀವಿಲ್ಲೇ ನೋಡ್ತಿದ್ರ, ಇದು ಬಂದು ವೇಕ್ಫಿಟ್ ಅವ್ರದ್ದು ಮ್ಯಾಟ್ರೆಸ್. ಸಿಸ್ಟರ್ ತೊಗೊಂಡು ಬಂದಿದ್ದಾಳೆ. ಸೊ ಅಲ್ಲಿಂದ ಅನಿಲ್ ತಮ್ಮ ಆರ್ಡರ್ ಮಾಡಿದ್ದಿದ್ದು ಇದನ್ನು. ಸೊ ನಾವೇನು ಅನ್ಕೊತಾ ಇದ್ವಿ, ಈ ರೂಮಲ್ಲಿ ಸ್ವಲ್ಪ ಆಲ್ಟ್ರೇಷನ್ ಮಾಡೋಣ ಅಂತ ಅನ್ಕೊತಾ ಇದ್ವಿ. ಇವಾಗ ಏನಾದರೂ ಕಾಟ್ ಎಲ್ಲ ತೊಗೊಂಡು ಬಂದರೆ ಮತ್ತೆ ಅವನಿ ದೊಡ್ಡೋಳಾದ್ಮೇಲೆ ಮತ್ತೆ ನನಗೆ ಇದು ಬೇಡ ಅದು ಬೇಡ, ಇಂಟೀರಿಯರ್ಸ್ ಹಿಂಗಿದೆ ಹಾಗಿದೆ, ನನಗೆ ಈ ಥರನೇ ಬೇಕು ಬೆಡ್ಡು ಅಂತ ಕೇಳಬಹುದು ಅಂತ ಹೇಳಿ ನಾವು ಸ್ವಲ್ಪ ಸ್ಲೋ ಮಾಡೋಣ ಅಂತ ಅಂದ್ಕೊಂಡ್ವಿ. ಇಲ್ಲಾಂದರೆ ಕಾಟ್ ಬೆಡ್ಡು ತೊಗೊಂಬರೋ ಪ್ಲ್ಯಾನ್ಸ್ ಇತ್ತು. ಸೊ ಸದ್ಯಕ್ಕೆ ನಾವು ನೆಲದ ಮೇಲೇ ಹಾಗೆ ಮಲ್ಕೊತಾ ಇದ್ವಿ. ಈಗ ಅಲ್ಲಿ ಬೆಡ್ ಇದ್ದಿದ್ದ ಕಾರಣ ತೊಗೊಂಡು ಬಂದಿದ್ದಾಳೆ. ಸೊ ಇದನ್ನು ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದಾರೆ ಮಿಸ್ಟರ್ ಅನಿಲ್ ಕುಮಾರ್. ಇದು ಕೆಳಗಡೆ ಅನ್ಸುತ್ತೆ, ಇಲ್ಲ ಇನ್ನು ಅದು ಇದಾಗಬೇಕು, ಓಪನ್ ಆಗಬೇಕು. ಇನ್ನೇನು ಓಪನ್ ಆಗಬೇಕು? ಮಲ್ಕೊಂಡು ಓಪನ್ ಆಗೋದು. ಇದು ಗೊತ್ತಿಲ್ಲ ಅಕ್ಕ, ವಾಶದ ಬಾರು ಇದು ಕೆಳಗೆ ಹೋಗ್ಬೇಕು ಅನ್ಸುತ್ತೆ ಅಲ್ವಾ? ಇಲ್ವಾ? ಇದು ಇರ್ಲಿ, ಇದು ಬೆಂಡ್ ಇದೆ ತಾನೆ, ಸುತ್ತಿದ್ರು ತಾನೆ. ಅವನಿ ಹಿಂದೆನೂ ಅದೇನೆ, ಮುಂದೆನೂ ಅದೇನೆ. ಎದ್ರೊಂದು ಸೇಮ್ ಒಂದೇ. ಅವನಿ ಚೆನ್ನಾಗಿದ್ಯಾ? ಚೆನ್ನಾಗಿದ್ಯಾ? ಹಾಂ, ಅಮ್ಮ ಚೆನ್ನಾಗಿದೆ, ಬಾ ನೀನು ಕುತ್ಕೊಂಡು ನೋಡಬೇಕಾದ್ರೆ. ಥ್ಯಾಂಕ್ ಯು ಹೇಳು. ಓಕೆ ಚಿಕ್ಕ, ಥ್ಯಾಂಕ್ ಯು ಸೋ ಮಚ್ ಕೊಟ್ಟು ಕಳಿಸಿದ್ದಕ್ಕೆ. ಸ್ಕ್ಯಾನ್ ಮಾಡಿದ್ರೆ ಅವನೇ ಅಂತ ಬರುತ್ತೆ ಅಂದ್ರೆ. ಅಯ್ಯೋ ಕಾಪಾಡಿ, ನನ್ನ ಮುಚ್ಚಾಕ್ಬಿಟ್ರು. ಅಯ್ಯೋ
ಇನ್ನೊಂದ್ಸಲ ಹಾಕಿಕ್ಕಿರ ಇರಪ್ಪ ನಾನು ಕೆಳಗಡೆ ಬಂದ್ಬಿಡ್ತೀನಿ. ಸಾಯಂಕಾಲ ಜಿಮ್ಗೆ ಬಂದ್ವಿ. ನಾನು, ಅನಿಲ್, ಸುಷ್ಮಾ, ಪಾಪು. ವೆಲ್ 4 ಜನ ಸಹ ಬಂದಿದ್ದೀವಿ. ಪಾಪುನ ಸುಷ್ಮಾ ಇಟ್ಕೊಂಡಿದ್ದ ಕಾರಣ ನಾನು ಅನಿಲ್ ಇಬ್ಬರು ವರ್ಕೌಟ್ ಮಾಡ್ತಾಯಿದ್ದೀವಿ. ಸೊ ಇವತ್ತಿನ ವರ್ಕೌಟ್ ನಂದು ಅಪ್ಪರ್ ಬಾಡಿ. ತುಂಬ ಅಷ್ಟು ಹೆವಿ ಏನಿಲ್ಲ. ಅದು ಎತ್ತುತ್ತಾ ಇರೋದು ಎಷ್ಟು 5 kg ಎತ್ತುತ್ತಾ ಇದ್ದೀನಿ. ಇವತ್ತು 2ನೇ ವಾರ ಅಂತ ಹೇಳಿ 2.5 5 kgsಗೆ ಸ್ವಲ್ಪ ಇನ್ಕ್ರೀಸ್ ಮಾಡಿದ್ದಾರೆ ನನ್ನ ಕೋಚ್. ಸೊ ಇವತ್ತು ನನಗೆ ಫಂಕ್ಷನಲ್ ಟ್ರೈನಿಂಗ್ ಅಂದರೆ ಸರಿಯಾಗಿ ಬೆವರು ಕಿತ್ಕೊಂಬರುತ್ತೆ. ಎಸ್ಪೆಷಲಿ ನನಗೆ ತುಂಬ ವರ್ಷದಿಂದ ಆ್ಯಕ್ಟಿವಿಟೀಸ್ ಜಾಸ್ತಿ ಏನೂ ಇರಲಿಲ್ಲ. ಹಾಗಾಗಿ ಮೈ ಕೈ ನೋವು ಎಲ್ಲ ಕಡೆಯಿಂದನೂ ನೋವು ಸ್ಟಾರ್ಟ್ ಆಗೋಗ್ಬಿಡುತ್ತೆ ನನಗೆ. ಏನು ಹೆವಿ ಏನೂ ಮಾಡಿಸ್ತಾ ಇಲ್ಲ. ಇನ್ಫ್ಯಾಕ್ಟ್ ಸ್ವಲ್ಪ ಕಮ್ಮಿನೇ ಮಾಡಿಸ್ತಿದ್ದಾರೆ. ಅಂದರೆ ನಿಧಾನನೇ, ಇಂಟೆನ್ಸಿಟಿ ಕಮ್ಮಿ ಅಂತಲೇ ಹೇಳ್ಬೋದು. ಅಷ್ಟೇ ಇವತ್ತಿನ ವಿಡಿಯೋ ಇಷ್ಟ. ಹೋಪ್ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಚಾನಲ್ಗೆ ಹೊಸಬ್ರು ಯಾರಿದ್ದೀರಾ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ನ ಸಪೋರ್ಟ್ ಮಾಡಿ. ನನ್ನ ಈ ವರ್ಕೌಟ್ ರುಟೀನ್ನ ಖಂಡಿತ ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ಇನ್ಫ್ಯಾಕ್ಟ್ ವಿಡಿಯೋ ನೋಡೋದಕ್ಕೆಲ್ಲರಿಗೂ ತುಂಬ ಥ್ಯಾಂಕ್ ಯು. ಮತ್ತು ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್. ಬಾಯ್.